Hello guys, ನೀವು ನೋಡ್ತಾ ಇದ್ದೀರಾ ಕನ್ನಡ ಸ್ಪೋರ್ಟ್ಸ್ ಎಕ್ಸ್ಪರ್ಟ್ ಯೂಟ್ಯೂಬ್ ಚಾನಲ್. ಆರ್ ಸಿ ಬಿ ವರ್ಸಸ್ ಆರ್ ಆರ್ ಪಂದ್ಯದ ಹೈಲೈಟ್ಗೆ ನಿಮ್ಮೆಲ್ಲರಿಗೂ ಕೂಡ ಅದರದ ಸುಸ್ವಾಗತಗಳು. ಇವತ್ತಿನ ಪಂದ್ಯ ಏನಾಯಿತು ಅಂತ ನಿಮಗೆ ಗೊತ್ತು. ವೀಕ್ಷಕರೇ, ಮತ್ತೊಮ್ಮೆ ರಿಟರ್ನ್ ಮಾಡ್ಕೊಳೋದನ್ನ ಟಾಸ್ ಗೆದ್ದಿದ್ದು ಆರ್ ಸಿ ಬಿ ತಂಡ. ಚೇಸಿಂಗ್ ಮಾಡ್ತು, ನಾವು ಬೌಲಿಂಗ್ ತಗೊಂಡು ಆರಾಮಾಗಿ ಗೆಲ್ತೀರಿ ಗಾಯ್ಸ್ ಅಂತ. ಆದರೆ ರಾಜಸ್ಥಾನ್ ತಂಡ ಸಖತ್ತಾಗಿ ಬ್ಯಾಟಿಂಗ್ ಆಡ್ತು, 3 ವಿಕೆಟ್ಗೆ 169 ರನ್ನ ಬಾರಿಸಿದ್ರು. ಅದಕ್ಕೆ ಉತ್ತರವಾಗಿ ಆರ್ ಸಿ ಬಿ ತಂಡದ ಬ್ಯಾಟ್ಸ್ಮನ್ಗಳು ಸಖತ್ತಾಗಿ ಕೊಟ್ಟರು. ನಮ್ಮ ಫಿನಿಷರ್ಸ್ಗಳು ಯಾರ್ಯಾರಪ್ಪ ಅಂದರೆ, ಶಹಬಾಜ್ ಅಹಮದ್ ಮತ್ತು ದಿನೇಶ್ ಕಾರ್ತಿಕ್ ನಮ್ಮ ತಂಡದ ಹೊಸ ಫಿನಿಷರ್ಸ್. ಯಾವುದೇ ಸೀಸನಲ್ಲೂ ಕೂಡ ನಮಗೆ ಈ ಥರ ಫಿನಿಷಿಂಗ್ ಟಚ್ ಕೊಟ್ಟೇ ಇರಲಿಲ್ಲ. ಎ ಬಿ ಡಿ ಇದ್ದರು, ಅವರವ್ರ ಕೆಲಸನ ಮಾಡ್ತಿದ್ರು. ಆದರೆ ನಮ್ಮ ತಂಡ ಬೆಂಕಿಯಾದ ಪ್ರದರ್ಶನ ಕೊಟ್ಟಿದೆ ಅಂತ ಅನ್ಬೇಕು ವೀಕ್ಷಕರೇ. ಸೂಪರ್ ಆದ ಪ್ರದರ್ಶನ ಕೊಟ್ಟಿದೆ ಆರ್ ಸಿ ಬಿ ತಂಡ. ಜೈ ಆರ್ ಸಿ ಬಿ. ಆದರೆ ಆ ಸ್ಕೋರ್ ಕಾರ್ಡ್ ನೋಡೋದಾದರೆ, ಆರ್ ಸಿ ಬಿ ತಂಡ 173 ಫಾರ್ 6 ವಿಕೆಟ್, 5 ಬಾಲ್ಸ್ ಪೇರ್ಗೆ ಹೊಡೆದಿದ್ದಾರೆ. ದಿನೇಶ್ ಕಾರ್ತಿಕ್ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಅಂತ ಅನ್ಬೋದು ವೀಕ್ಷಕರೇ. 23 ಬಾಲ್ಸು 44 ರನ್ನು, ಸೂಪರ್ ಅನ್ಬೋದು. ಎಸ್ ಎಸ್ ಬಿ ಜೈಸ್ವಾಲ್ಗೆ ಒಂದೇ ಒಂದು ಬಾಲ್ ಕೊಟ್ಟರು, ಹೊಡ್ಸ್ಕೊಂಬಿಡು ಸಿಕ್ಸ್ ಅಂತ ಅದೇ ಥರ ಹೊಡ್ಸ್ಕೊಂಡ್ರು. ಪ್ರಸಿದ್ಧ ಕೃಷ್ಣ ರನ್ಸ್ ಲೀಕ್ ಮಾಡಿದ್ರು, ರವಿಚಂದ್ರನ್ ಅಶ್ವಿನ್ ವೀಕ್ ಮಾಡಿದ್ರು. ಅದಾದಮೇಲೆ ಪ್ರಮುಖ ಆಟಗಾರ ನವದೀಪ್ ಸೇನಿ ಅವರು ಕೂಡ ರನ್ಸ್ನ ಲೀಕ್ ಮಾಡಿದ್ರು. ಬೆಂಕಿಯಾದ ಆಟ ಆಡಿದ್ರು ಆರ್ ಸಿ ಬಿ ತಂಡ. ಆರ್ ಸಿ ಬಿ ತಂಡಕ್ಕೆ ಜಯ ಬೇರೆ ಸಿಕ್ಕಿದೆ. ಈ ಒಂದು ಜಯ ನಾನು ಆರ್ ಸಿ ಬಿ ತಂಡದ ಅಭಿಮಾನಿಗಳಿಗೆ ಡೆಡಿಕೇಟ್ ಮಾಡ್ತೀನಿ ಅಂತ ನಾನಂತೂ ಅಂತಿಲ್ಲ ವೀಕ್ಷಕರೆ. ಸುಮ್ಮನೆ ಫ್ಲೋ ಅಲ್ಲಿ ಬಂತು ಹೇಳಿದೆ. ವಿರಾಟ್ ಕೊಹ್ಲಿ ನೆಕ್ಸ್ಟ್ ಮ್ಯಾಚಲ್ಲಿ ಒಳ್ಳೆ ರೀತಿ ಆಡ್ತಾರೆ, ಜಸ್ಟ್ ರನ್ಔಟ್ ಆದರೂ ಅಷ್ಟೇ. ಮುಂಬರುವ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ಅವರ ಹವಾ ನೆಕ್ಸ್ಟ್ ಲೆವೆಲಲ್ಲಿದೆ ಅಂತ ವೀಕ್ಷಕರೆ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ನೆಕ್ಸ್ಟ್ ಮ್ಯಾಚ್ ಮ್ಯಾಕ್ಸ್ ಹೋಗ್ತಾರೆ. ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ಥರ ಸಪೋರ್ಟ್ ಮಾಡಿ.